ಬಿಡಿಸಿಕೊಂಡು ಬರುತ್ತೇನೆ. ಈ ಮಾತು ಆ ಸೂರ್ಯ ಚಂದ್ರರ ಮೇಲಾಣೆ, ಹರಿಯುವ ನೀರಿನ ಮೇಲಾಣೆ, ಬೀಸುವ ಗಾಳಿಯ ಮೇಲಾಣೆ. ಈ ಮಾತು ಸುಳ್ಳಾದರೆ ನನ್ನ ತಾಯಿ ನನ್ನನ್ನು ಜಾಣಿಯ ರಕ್ತಕ್ಕೆ ಅಡ್ಡಾಡುತ್ತೇನೆ. ತಂಗಿ, ಈಗಲೇ ಹೋಗಿ ಆ ಜಮೀನ್ದಾರ ಚಂದ ಕಳೆದು ನಮ್ಮ ಕುರಿಗಳನ್ನು ಬಿಡಿಸಿಕೊಂಡು ಬರುತ್ತೇನೆ. ಸೀತಾ, ಆ ಶಿವನ ಮೇಲೆ ಹೇಗಿದೆಯೋ ಹಾಗೆ ಆಗಲಿ. ನಡಿ, ಹೀಗೆ ಹೋಗೋಣ. दाने दाने पे लिखा है, ये नाटक में कर
ಹಿಂಗ ಅಂದು ನಾನು ಓಡ್ಯಾಗ ಊಟಾರ್ಗು ದೊಡ್ಡ ದೊಡ್ಡ ಹೋದವು ಅಂತ ಹೇಳಿ ಓಡಿ ಓಡಿ ಅಡ್ಡಾಡ್ಕೊಂತ ಹೋದೆ. ಫಸ್ಟ್ ನಾವು ಹಸುರೇ ಊಟಾರ್ಕ್ ಹೋದೆ. ತಾಯಿ ಗೌರತ್ತ ಅಂದ. ಗೌರತ್ತ ಏನು ಅನ್ಬೇಕು, ತಮ್ಮ ನಿಮ್ಮ ಮಾವ ಜನ್ನೂ ಸಾವುಕಾರ ಮನೆಗೆ ಹೋಗ್ಯಾರ, ಅವ್ರು ಬಂದ ರೊಕ್ಕ ಕಡಿಸ್ಕೊಂಡು ಹೋಗು. ಅಲ್ಲದೆ ನಾವ್ ಯಾವಾಗಾರ ಕೇಳಿದ್ರ ಇಲ್ಲ ಅಂತಿ, ಈಗ ನೋಡಿದ್ರೆ ನಮ್ಗೆ ಹಿಂಗೆ ಐತಿ ಅಂದ್ರೆ ಏನ್ ಬಿಡು ಅಂತ ನಮ್ಮ ಪಾಟೀಲ್ ರೋಡ್ ತಂದೆ. ಪಾಟೀಲ್ ಅಕ್ಕಾರ ಅಂದೆ, ಏ ತಮ್ಮ ಊರಾಗ ಜೌನಂತ ಜಾತ್ರೆ ಬಸವಣ್ಣನ ಅಂಗಡ ಕುಡಿತಾವು ಮನ ಕಂಡ ತಿಂತಾವು, ಬಸವಣ್ಣನ ಮನ ಕುಡಿತಾವು ಮನ ಕಂಡ ತಿನ್ನವು. ನನಗೆ ಅಪರ ಇಲ್ಲ ನೋಡ ಕೊಡ್ತಾನೆ ಹೋಗು. ಹಿಂಗ ಮಾಡಿ ಇನ್ನು ನಮ್ಮನೆ ಓಡಾಡ್ಕಂತಂದು ನಾನು ಹಂಗ ಗೌರ್ ಓಡಾಡ್ಕ ಹೋದೆ. ಅವ್ರ ಕಂಡೀಷನ್ ಹೊರಬೇಕು. ಅವ್ರು ಏನಂದ್ರು, ತಮ್ಮ ಗೌರವ ಮಗನ್ ನೋಡ್ತಮ್ಮ ಈ ವರ್ಷ ಏರಿ ಹೊಲ ಬೆಳಿ ಬಂದಲ್ಲ, ನಮ್ಮ ಬಸವನಗೌಡ ದಾನಗೌಡ ಏರಿ ಹೊಲ ಬೆಳಿ ಬರುವಲ್ರು, ಅವ್ರು ಬಂದ ಮೇಲೆ ರೊಕ್ಕ ಇಸ್ಕೊಂಡು ಹೋಗು. ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡೋದು ಅಲ್ಲೋ ಅಯ್ಯಪ್ಪ. ಅವ್ರ ಅಪ್ಪನ ಮಗಳು ನಾನು, ಗೊತ್ತಿಲ್ಲ ನಿಮಗ? ಗಿಡ್ಡ ಬರ್ತಾನ ನಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾನ ಕಾಟ. ಗಿಡ್ಡ ಬರ್ತಾನ ನಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾನ ಕಾಟ. ಚಂದ್ರ ಐತಿ ನೋಟ ಚಂದ ಕುದುರ ಕಟ್ಟ, ಚಂದ್ರ ಐತಿ ನೋಟ ಚಂದ ಕುದುರ ಕಟ್ಟ. ಚಂದ್ರಿ ಚಂದ್ರಿ ನಡಿ ನಡಿ ಗಿಡ್ಡ ಬರ್ತಾನ ನಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾನ ಕಾಟ. ಬರ್ರಿ ಬರ್ರಿ ಹೊಲ್ಲ ಕೇಳಿರ್ನ ಆರಾಮ ನೋಡಿ ಸಿಕ್ಕೊಂತಾನೆ ಹಂಗಂಗುಳಕ್ಕೆ. ಹಾ ಬರ್ರಿ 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 ಬರ್ರಿ. ಹಾಲು ಮೊಸರು ಮಜ್ಜಿಗೆ ಎಲ್ಲರಿಗೆ ಈ ತಂಡಿ ಒಳಗೆ ಹೀಟಾಗಿದ್ದಲ್ಲ ಬಾಡಿ. ನನ್ನ ಮೊಸರು ತಗೊಂಡು ತಿನ್ರಿ ಅಂದ್ರ ಅವನ ಬಾಡಿನ ತುಂಬ ಏನ್ ನಾನು ಅಸಹ್ಯ ಮಾಡ್ತೀನಿ ನನಗ. ನಾ ಎಂತ ಚಂದ ಮಂದಿ ಗುರು ಬೆಬ್ಸಕತ್ತೀನಿ, ನೀ ನಡಬರ್ಗ ಕೆಡಿಸ್ತೇನು. ಬರ್ರಿ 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 ದೌಡ್ ತಗೋ ಬರ್ರಿ. ಇದೊಂದು ಯಾವ ಇಲ್ಲೇ ನಡಬರ್ಗ ನಿಂತು ಬಿಡಕಲ್ಲ ಏನೋ ಹಾಕೊಂಡು ಇದು ಯಾವ ಗಿರಾಕಿ ಅಂತೀನಿ ರೀ. ಸ್ವಲ್ಪ ದಾರಿ ಬಿಟ್ಟು ನಿಂದಿರ್ರಿ. ಹುಡುಗಿ ನೀನು ನನಗೆ ಈ ಊರಾಗ ದಾರಿ ಬಿಡೋತಿಯ ಏನೇನು ಗಡಿಗೆ ಮಾಡ್ತೀನಿ ಪೂರ ವ್ಯಾಪಾರ ಸಾಕ ಎಂತ ತಂದಾರ ಏನಕ್ಕೆ? ಏ ಹುಡುಗ ತುಪ್ಪದ ತುಡುಗ ಯಾಕ ಸುಮ್ಮನಿದ್ದಂಗೆಲ್ಲ ಬಡ ಬಡ ಮಾತಾಡ್ತೀವಿಲ್ಲ. ನಾ ಅಂದ್ರೆ ಯಾರು ಗೊತ್ತೈತಿಲ್ಲ ನಿನಗ? ಆದ್ರೆ ನಾನು ಯಾರಂತ ಗೊತ್ತಿದೆಯಲ್ಲ ಅದನ್ನ ನೀನಾ? ಇನ್ನ ಜೋರ ನೀನಾ? ಅಯ್ಯ ಗೊತ್ತಾಯ್ತಾಳು ನೀ ಬೆಳಿ ಮಾರೋ ಮದನ ಅಂತ. ಈ ಮದನ ಮನಸ್ಸು ಮಾಡಿದೆ ಅಂದ್ರೆ ನಿನ್ನ ಗಡಿಗೆ ಒಳ ನಮ್ಮ ಕಡಗೋಲಿ ಕಡೆ ಗಡಿಗಾಗಿನ ಬೆಳ್ಳದ ಬಂಡಿ ದಂಡಿ ಬಂದಿತ್ತು ಬಲ ಸ್ವಾಚ ಅಂತ ಬಡಬಡದು. ಏ ಮೂಡ್ ಬರುವಂತ ಹಾಕ ತಗೊಳಪ್ಪ. ಮುಂಜೆ ಮುಂಜಾನೆ ಇದು ಒಳ್ಳೆ ಅಡಗುಟ್ಟಿ ಗಿರಾಕಿ ಗಂಟು ಬಿತ್ರಿ ನಮ್ಗಂತೇನಿ. ಇರ್ಲಿ ಇರ್ಲಿ ಏನಾರ ಯಾಕಂದ್ರೆ ಮಾತಾಡಿ ಹೋದ್ರಾತ. ಹಾ ಹೋಗ್ಲಿ ಬಿಡ್ರಿ. ಬೆಳಗಾರ ಮದ ನೋಡ್ರ ನಿಮ್ ಹತ್ರ ಯಾವ್ಯಾವ ಬಳಿ ಅದಾವು
ಕೇಳಾಕತ್ತಲ್ಲ ಕೈ ಸಣ್ಣ ಇಡ್ಬೇಕು ನಾ ಹುಟ್ಟಿದ ಕೂಸಲ್ಲ ಅಲ್ಲ ನಾ ಹುಟ್ಟಿದ ಕೂಸಲ್ಲ ನಾನು ಕಣ್ಣಿ ಹಂಗ ಕಂಡಿನಿ ಅನ್ಯಾನೇನ ಕಣ್ಣಾಗರ ರೊಟ್ಟಿ ಕೈ ಸಣ್ಣ ಇಡ್ಬೇಕು ಅಂತಂದ್ರೆ ಎಲ್ಲರಿಗೆ ನಂದು ಟೂತ್ ಸೈಜ್ ಹಂಗ ಹೋಗತ್ತೆಲ್ಲ ನೋಡ್ತೀನಿ ಹಾಗೆ ಲಗು ಲಗು ತಗಿ ಲಗು ಲಗು ತಗಿ ಮತ್ತೆ ಕೈ ಕೊಟ್ರೆ ಆಮೇಲೆ ಗೊತ್ತಾಗಿದೆ ಹೆಣ್ಮಕ್ಳು ಕೈ ಹಿಡಿದಾಗ ಸಮಾಧಾನ ಆಗದ ಮತ್ತೆ ಬಿಟ್ಟ ಮಂದಿ ಇವತ್ತೊಂದಿನ ಬೆಳತಾನ ಅವನರ ಆಗ್ಬೇಕ ನಂದರ ಆಗ್ಬೇಕ ಮಳಿ ಹಂಗ ಕುದ ನಿಲ್ತೀವಲ್ಲ ನಿಂತ್ಕೊಂಡು ನಡೆಸ್ತೀವೋ ಕುದ ಯಾಕ ನಿನಗೆ ಹೆಂಗ ಆಗೋದು ಇಟ್ಕೊಂತೀರ ಹಂಗೆ ಬಡಿಯೋರು ನಮಗೆ ಹೆಂಗ ಆಗೋದು ಸರಿನಾ ನಾವು ಮಿತ್ರ ಸರಿನಾ ಬಳಿ ಇಡ್ಸೋದಕ್ಕೆಲ್ಲ ಬಿಡೋದು ಬತ್ತಬಾರ್ದು ಬಿಡೋದು ಇರಂಗಿಲ್ಲ ಕುಂತು ಇಡ್ಸೋದು ಇಡು ಹಾ ಇಂಥ ಸರ್ವಿಸ್ ಭಾಳ ಒಂದ್ 5 ನಿಮಿಷ ಅಡಿಯಪ್ಪ ಬಳಿ ಇಡ್ಲಿ ಆಮೇಲೆ ಹಾಕಿ ಅಂತ ಮತ್ತೆ ಮನೆಗೆ ಹೋಗಿದ್ದಾನ ಮೂಡು ಬಂದು ಸುಮ್ಮನೆ ಕೊಟ್ಟು ನಮ್ಮ ಮಂದಿ ಕಿವಿ ಕೇಳಂಗಿಲ್ಲ ಎದ್ದ ಹೇಳಿ ಈಗ ಜೋರ ಹೇಳ ಏನ್ ಮೆತ್ತಗದಾವ್ರಿ ಕೈ ಮೆತ್ತಗದಾವು ಚಿಕ್ಕೇರಿ ತಂದೂರ ಬೇಕ್ರಿ ಬಂದು ಬಂದು ಲಗು ಲಗು ಇಡು ಹೊತ್ತು ಭಾಳ ಆಗುತ್ತ ಮನೆಗೆ ಹೋಗ್ಬೇಕು ನಾನು ತೌಡಿಡು ತ್ರಾಸ್ ತಗೋಬಾರ್ದು ಮೈತ್ರ ತ್ರಾಸ್ ತಗೋಬಾರ್ದು ನಿಧಾನಕ್ಕೆ ಮೆಲ್ಲಕ್ಕೆ ಹಿಡಿತೀವಿ ಹೆಣ್ಮಕ್ಳು ಕೈ ಅಂತ ಹಿಡಿದಿ ನಿನಗೆ ಏನೋ ಹೆಚ್ಚಾಕತ್ತಿಯಲ್ಲ ಹಣ್ಣಿನ ಇಲ್ಲಿ ಮೆಲ್ಲಗೆ ಹೆಚ್ಚಿಗೆ ಮೆತ್ತಗೆ ಮಾಡ್ಬಾರ್ದು ಇದ್ವಿ ಮತ್ತ ಮಾಡಕತ್ತೆ ಅಂತ ಹೌದಾ ಹಂಗಾರೆ ಲಗು ಲಗು ಇಡ ಈಗ ಮೆಲ್ಲಗೆ ತಡ್ಕೊಳ್ಳೋ ವಯಸ್ಸಲ್ಲ ಯಾರು ಹೋಗೋ ಮಟ್ಟ ಹಂಗ ತಡ್ಕೊಳ್ಳೋ ವಯಸ್ಸಲ್ಲ ನಮ್ದು ಬಳಿ ಹೋಗು ಸಾಕ ಇನ್ನೊಂದು ನಿಡ್ಲೆ ಎಷ್ಟು ಜನ ಕುಂತಿರ್ರಿ ಅವ ಬಳಿ ಇಟ್ಟಿದ್ ನೋಡಿದ್ರೆ ಇಟ್ಟನ್ರಿ ಅವ ಇವ ನನವ ಕೆರೆಗೆ ನೀರ ಕೆರೆಗೆ ಚೆಲ್ಲೋನು ಇವ ಏ ಲಗಲ ತಗದು ಇಡ್ರಿ ಉರಿ ಆಗ್ತೈತಿ ಕೈ ಬಗ್ಗ ಬಗ್ಗ ಚೆಲ್ಲಿ ಮತ್ತೆ ಉಳಿಯೋ ಹಂಗಾದ ಒಂದ್ಸರಿ ಹೋಗ್ತಂದ್ರ ಯಾಕೆ ಹೇಳಿದ್ರೆ ಮಾತ್ರ ಬರೀನೇ ಇಲ್ಲ ನನ್ನ ಸೈಜ್ ಅದಕ್ಕೆ ಹೇಳ್ತೇನೆ ನಾನು ಅದಕ್ಕೆ ಡೌ ಮಾಡಾಯ್ತಾರವ ಯಪ್ಪ ಪುಣ್ಯಾತ್ಮ ಸಾಕ್ಯಪ್ಪ ನಿನ್ನ ಬಳಿ ದಿಕ್ಕಿಗೆ ದೊಡ್ಡ ನಮಸ್ಕಾರ ಹೋಗ್ಲಿ ಬಿಡು ಎಷ್ಟು ಹೇಳಿ ನಿನ್ನ ಬಳಿ ರೇಟ್ ನೋಡು ಇಡೀ ಊರು ತಿರುಗಿ ಜಾತ್ರೆ ಮಾಡಿದ್ರೆ ಒಬ್ಬರು ರೊಕ್ಕ ಕೊಟ್ಟು ವ್ಯಾಪಾರ ಮಾಡ್ಲಿಲ್ಲ ಇಲ್ಲಿ 40 ರೂಪಾಯಿ ಡಜನ್ 40 ಯಾನ್ ತಗೋ ಮಂದಿನೆಲ್ಲ ಮನೆಗೆ ಕಳಿಸಿ ಅಂದ್ರೆ ಇವತ್ತು ಅಕ್ಕ ಆಯ್ತು 40 ಕೆಲಸ ಅಂದ್ರೆ ಭಾಳ ಆಗತ್ತೆ ಕಮ್ಮಿ ಮಾಡ್ರಿ ಒಂದು 30 ರೂಪಾಯಿ ತಗೊಳ್ರಿಲ್ಲ ಇಲ್ಲ ಇದ ಫಸ್ಟ್ ಬೋರ್ಡಿಗೆ ಅಂತಂದ ನಿನಗೋಸ್ಕರ 30 ರೂಪಾಯಿ ಕೊಡ್ತೀನಿ ಹಾಕೊಡು ಮತ್ಲಗು ಹಂಗಾರೆ ಇಟ್ಕೊಂಡ್ರೆ ಏನ್ ನಾನು ಬಳಿ ವ್ಯಾಪಾರ ಮಾಡಕ ಇನ್ನು ಹಳ್ಳಿಯಿಂದ ನಗರ ಐತಿ ಹೋಗಿ ಬರ್ತಾನೆ ಬೈ ಯಾಕಿಟ್ಟ ಅವಸರ ಮಾಡಿ ಹೋಗ್ತೀವಿ ನನಗೆ ಯಾಕೋ ನಿನ್ನ ಮೇಲೆ ಬಿದ್ದೈತಿ ಮನಸ್ಸು ಇನ್ನು ಮುಂದೆ ರಾತ್ರಿ ಬೀತಾವೋ ನೀನು ಕನಸು ನನ್ನ ಕೈ ಹಿಡಿದು ಹಾಡಿ ಕುಣಸು ತಡ್ಕೋಬೇಡ ಭಾರತಾಸು ನಾನು ಇಬ್ರು ಡ್ಯಾನ್ಸು ನಾನ್ ಬರ್ತೀನಿ ಚಿಕ್ಕೇರಿ ಹೋಗಿ ನಿನಗೆ ಗೆಣಸು ತಂದ ಮೇಲೆ ತಿನ್ಬೇಕು ನನ್ ನೆನಸು ಹೋಗಿ ಪೇಡ ತರ್ತೀನಿ ಆಮೇಲೆ ನಿನ್ನ ಕಣ್ಣು ಬಳ್ಳಿ ಕನಸು ಸುರುಗಿ ನೀರು ಸುರಸು ಬ್ಯಾಂಡ್ ಬೆಟ್ಟ ಹಚ್ಚಿ ಊರ್ ತುಂಬ ಮೆರಸು ಮಾಡೋಣ
ಹೇಳಿ ಕಳಿಸಿ ನನ್ನ ಮಗಳಿಗೆ ಮಧ್ಯಾಹ್ನ ಆದ್ರೂ ಇಷ್ಟ ಬಂದನಲ್ಲ ಎಲ್ಲಿ ಹಣ ಹೋಗಿರ್ಬೇಕು ಮಗಳು ಎಲ್ಲಿ ಹಣ ಹೋಗಿರ್ಬೇಕು ಹೋಗ್ಬೇಡಿ ರವೀಣ ನನ್ನ ಮಗಳು ಯಾರು ನೋಡಿದ್ರಪ್ಪ ಮಾತ್ರ ನೀವು ನೋಡಿದ್ರಲ್ರಿ ತಡಿಯೋ ಇವನ್ ಜೋಡಿ ಹಂಗ ಸುಮ್ಮನೆ ಮಾತಾಡಕತ್ತಿದ್ದೆ ಅಟ್ಟಾಗಿ ಸಿಟ್ಟಾಗಿಯೋ ನಿಮ್ಮನ್ನ ಅಟ್ಟಾಗಿ ಸಿಟ್ಟಾಗಿ ಅಂತೀನಿ ರಾತ್ರಿ ಕತ್ತದ ಹೊಡ್ತೇಕೆ ನನ್ನ ತಲೆ ಕೆಟ್ಟತಿ ತಲೆ ಕಟ್ಟಕ್ಕ ಇಷ್ಟೆಲ್ಲ ತಲೆ ಕಟ್ಟು ಸಿಟ್ಟಾಗಿ ನಾವ ಸಿಟ್ಟಾಗೇನಿ ಮಂಗ್ಯನ ಮಾರ್ಯಾವ ಗಂಡ ಹಾಕಿ ಕೆಲ್ಸಾಗ ಮುಂದೆ ನಿಂತ್ಕೊಂಡು ಕೆಲ್ಸಾಕತ್ತಾನ ಈ ಮಂಗ್ಯನ ಮಗ ಮಾಡ್ತಾನೆ ನಮಸ್ಕಾರ ರೀ ಮೊಮ್ಮರ ನಮಸ್ತೆ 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 ಯಾರಿಗಂದ ಮಾಮರ ಅಂತ ಯಾರಿಗಂದ ಈ ಮಂಗ್ಯನ ಮಗ ನಾನೇನು ಅಂತಾನೇನು ಮಾಡಿಲ್ಲ ಮರ್ಯ ಹಾ ಇರ್ಲಿ ಮಂಗ್ಯನ ಮಗನ ನನ್ನ ಮಗಳು ಅದೇ ಕರ್ಕಂಡ್ ಏನ್ ಫಿಟ್ಟಿಂಗ್ ಇಡಾಕತ್ತಿ ಮಗನ ಏನ್ ಫಿಟ್ಟಿಂಗ್ ಇಡಾಕತ್ತಿ ಯಪ್ಪ ಅವ ಇಡಾಕತ್ತಿದಿಲ್ಲ ಯಪ್ಪ ಇಡಾಕತ್ತಿದಿಲ್ಲ ಒಂದ್ ಕಟ್ಟಕ ಮಾಡಿದ್ರು ಯಪ್ಪ ಮಾಡಿದ್ರು ತಡ್ಕ ಅಂತ ಏನು ಮಾಡಾಕತ್ತಾರ ಮಗ ಹಾಳಾದ ಮುಸುಡೆ ಮಂಗ್ಯನ ಮಾರ್ಯಾವ ಮೊಸರಿನ ಬೋಣಿಗೆ ವ್ಯಾಪಾರ ಮಾಡಾಕತ್ತಿದ್ನೋ ಯಪ್ಪ ಮೊಸರಿನ ಬೋಣಿಗೆ ವ್ಯಾಪಾರ ಮಾಡಾಕತ್ತಿದ್ದೆ ಯಾರು ಇನ್ನೊಂದು ವ್ಯಾಪಾರ ಸ್ವಲ್ಪ ಇವನ ಮಾಡಿ ನರ್ಮತ್ ಸ್ವಲ್ಪ ಇವ ಬಹಳ ಇಟ್ಟ ಮಾಡಿದ್ನೋ ಯಪ್ಪ ಇಟ್ಟ ಮಾಡಿದ ನಡಿ ಅದೇಮ್ಮ ಅವನ ಮನೆ ಕಡೆ ನಡಿ ಹಾಳ ಹೋಗೋಣ ನಡಿ ಹೋಗೋಣ ನಡಿ ಹೋಗೋಣ ಮತ್ತೆ ನಾವು ಹೋಗಿ ಬರಲಿ ತಡಿ ಅಪ್ಪಡಿ ತಡಿ ಯಾಕ ಈ ಶೆಟ್ಟಿ ಹಿಟ್ಟಸ್ನ ಹೋಗಕ್ ಹೋಗ್ತಾರ ಮತ್ತಿನ್ನೇನ್ ಮಾಡ್ಬೇಕು ಅಲ್ಲ ಶೆಟ್ಟಿ ಭಾರಿ ಸಾಕ್ಯಾನ್ರಿ ಹೋರಿ ಲಾಲ ಶೆಟ್ಟಿ ಸಾಕಿದ ಚೋರಿ ನಾನು ಬರ್ತೇನೆ ನಿಮ್ ಗುಟ್ಟ ಹವ್ವಾರಿ ಹಲೋ ಮಗನ ಕನ್ನಡ ನೋಡ್ಕಲ್ಲಿ ನಿನ್ನ ಮಾರಿನ ಕನ್ನಡ ನೋಡ್ಕ ನಿನ್ನ ಕಿಸೆದಾಗ 2 ರೂಪಾಯಿ ರೊಕ್ಕ ಇಲ್ಲ ನಮ್ಮ ಮಗಳ ಲಾಲು ಕೋರಿ ನಿನ್ನ ಮೈಯಾಗ ಹೇಳಿದಲ್ಲಿ ಬರೀ ಮಗನ ಮೈಯಾಗ ಹೇಳಿದ್ದೀನಿ ಬರೀ ಹುಡುಗ ನಮ್ಮ ಅಪ್ಪ ಅಂದ್ರೆ ಏನೇ ತಿಳ್ಕೊಂಡು ಮದನ ನಮ್ಮ ಅಪ್ಪ ಬಹಳ ಗಟ್ಟೈತೋ ಅಟ್ಟೈತೋ ನಮ್ಮ ಅಪ್ಪ ತಿಪ್ಪ ಅಂತೀನಿ ಅಪ್ಪ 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 ಹೇಳುವ ಮಗಳ ಅಪ್ಪ ಅಪ್ಪ ಹೇಳುವ ಮಗಳ ಹೋಗೋಣಪ್ಪ ಹೋಗೋಣ ನಿನ್ನಂತ ಅಪ್ಪ ಇಲ್ಲ ಬಂದದ್ದು ಮಾತು ಬೆಲ್ಲ ನಿನ್ನಂತ ಅಪ್ಪ ಇಲ್ಲ ಬಂದದ್ದು ಮಾತು ಬೆಲ್ಲ ನೀನು ನನ್ನ ಜೀವ ನೀನು ನನ್ನ ಪ್ರಾಣ ಯಾವ ದೈವವೂ ಇದ್ದರಿಲ್ಲ ಕಟ್ಟಗಳು ಇಲ್ಲ ಪಡಲಿ ನೀನೇ ಇಲ್ಲ ನಿನ್ನ ಕಟ್ಟಗಳು ಇಲ್ಲ ಪಡಲಿ ನೀನೇ ಇಲ್ಲ ನಿನ್ನ ಕಟ್ಟಲೇ ಯಾವ ದೈವ ತಂದವರು ಲೇ ಮಂಗ್ಯನ ಮಾರ್ಯಾನ ಏನ್ ಮಾಡಲಿ ಹೊಲ್ಸರಾಡಿ ಮಗನ ಏನ್ ಮಾಡಲಿ ಹೊಲ್ಸರಾಡಿನ ಪೊಲೀಸರ ಕೈಯಾಗ ಕೊಡ್ತಲೇ ನಿನಗೆ ಬೇಡಿಲೇ ಮಾಡಬೇಡಲೇ ಹೊಲಸರಾಡಿ ಮಗನ ನಿನ್ನ ಐತೆ ಏನ್ ಹತ್ರ ಐತಿಲೇ ನಿನ್ನ ಮಣ್ಣು ಹುಂಡಿ ನಿನ್ನ ಹತ್ರ ಏನೈತಿಲೇ ಮಣ್ಣು ಹುಂಡಿ ಎಲ್ಲೈತಿಲೇ ನಿನ್ನ ಕಾರ್ವಾಡಿ ಸುಮ್ಮನೆ ಮನೆ ನಡಿ ನಮ್ಮ ಅಪ್ಪ ಅಂದ್ರೆ ಎಂತುಕೊಂಡಿ ಭಾರಿ ಸ್ಟ್ರಾಂಗ್ ಅದ ನಮ್ಮ ಅಪ್ಪ ಗೊತ್ತಾಗ್ತಿಲ್ಲ ನೋಡಿ ತೋರಿಸಿದ ಅವ್ರ ಮೇಲೆ ಹೋಗ್ತೀನಿ ಹೌದು ಮಾತ್ರ ಶಕ್ತಿ ಅಪ್ಪ ಹೋಗೋಣ ಈಗ ಒಡನ ಸಾಕು ಮಗಳ ಒಣ್ಣನ ಮಾಡ್ಕೊಂತ ನಿಲ್ಬೇಡ ನಡಿ ನಿಮ್ಮ ಅವನ ಮನೆ ಹೋಗ ನಡಿ
ಅಲ್ಲಿ ಯಾರೋ ತಗರ್ಲಿಲ್ಲ ಅಂತಾನೆ ಹೋದ್ರಿ ಅಲ್ಲಿ ಯಾರೋ ತಗರ್ಲಿಲ್ಲ ಆಪನ್ ಕಪ್ಕೋದ್ರಿ ಅದು ಗೌರಿಯರ ನಾಗವ್ವ ಒಂದೊಂದು ಟಮಟೆ ಹಣ್ಣು ತಗೊಂಡ್ಬಿಟ್ರಿ ಒಂದೊಂದು ಟಮಟೆ ಹಣ್ಣು ಅವಾಗ ದಂಡನ ಸಾಕಿರ್ತೀವಿ ಏನು ವಾಟರ್ ಸವಾಕ್ ಬರ್ತಾಳ್ರಿ ಹಿಂಗೆ ಬೇಕಂತ ಉತ್ತಮ ಕಜರ ಬೇಕಂತ ಬಾತಾರ ಅನ್ಸಕ್ ಬರ್ತಾಳ್ರಿ ನನಗೆ ಉದ್ದನ ಮುಳುಗೇ ಬೇಕಂತಾಳ್ರಿ ಉದ್ದನ ಕೊಟ್ರ ನಾನು ಎಲ್ಲಿ ಹೋದ್ರಿಯಪ್ಪ ದುಡ್ದು ಒಬ್ಬೊಬ್ರು ಕೇಳಲ್ರಿ ಬರೇ ಉದ್ದುದ ಬರೇ ಎಲ್ಲಿಂದ ತರ್ಬೇಕು? ಈ ದಂಧೆನ ಸಾಕಾಗೈತೆ ನೋಡ್ರಿ ರೀ ಅಣ್ಣರ ನಿತ್ಯ ಭಾಳ ಗೊತ್ತಾಯ್ತ್ರಿ ಹ್ಞೂ ತಮ್ಮ ನಿಂತು ಬಾಳ್ತಾತ ಅಣ್ಣಾರ ಯಾಕ್ರಿ ನಮ್ಮ ಮೇಲೆ ಬೇಕಾಯ್ತು ಇಲ್ಲೊಂದು ಯಾಕಂದ್ರ ಇಲ್ಲ ನೋಡಿ ಮೊಸರು ಮರ ಬಂದಿತ್ತಂತ ಕೇಳಿದ್ರಿ ಬಂದಿತ್ತಂತ ಕೇಳಿದೆ ಬಪ್ಪರೆ ಮಗನ ಇವನಿಗೂ ಮೊಸರು ಮಾರ ಮೈತನ ಗುಂಡ್ ಹತ್ಕೊಂಡ್ ಈ ಊರಿಗೆ ನಂಗಾತ ಈ ಊರಾಗ ಯಾರ್ದಾರ ಒಂದು ಹವಾ ಎಬ್ಬಿಸಿ ಊರ್ ಬಿಟ್ಟು ಓಡಿಸ್ಬೇಕು ಇವನಿಗೆ ಆಗ್ಲಿ ಬರ್ಲಿ ಬರ್ಲಿ ಏ ತಮ್ಮ ಅಂತ ಮೊಸರು ಮಾರ ಮೈಸ ಸುದ್ದಿ ನಿನಗೆ ಹಾಕ್ಬೇಕು ಅಲ್ಲ ಮೊಸರು ಮರ ಮೆಚ್ಚಿ ಸಹ ಕೆಲಸ ಐತೆ ಕೆಲಸ ಅದಕ್ಕೆ ಕೇಳಿ ನಾವು ಕೇಳಿದೆ ಅಂದ ಮೊಸರು ಮಾತ್ರ ಮೈತಾನ ಹುಡ್ಕೊಂಡ್ ಬಂದಿ ನಂಗ ಹೌದೌದು ಈ ಊರ್ ಯಾವ ಊರ್ ಅಂತ ತಿಳ್ಕೊಂಡಿ ಈ ಊರ್ ಯಾವ ಊರ್ ಅಂತ ತಿಳ್ಕೊಂಡಿ ಮಗನ ಅಂದೆ ಹಾ ಗೊತ್ತಾಯ್ತಲ್ಲ ಚುಕ್ಕಾಂತಿ ಹವಾ ಹೆಂಗೈತಂದಿ ಅಕ್ಷಿ ಬಾಲ ದುಂಡಿ ಅಧ್ಯಕ್ಷ ಕೊಪ್ತರ್ ನಿಲ್ಲತ್ತದನ ಅವನಿಗೆ ಸುದ್ದಿ ಗೊತ್ತಾಗ್ತದ ನಮ್ಮನಿಗೆಲ್ಲ ಅಂಗಿ ಚಡ್ಡಿ ಬಿಚ್ಚ ಗೋಧಿ ಬಾಲಿ ಕಟ್ ಊರ ಮೆರವಣಿಗೆ ಮೊದಲು ಗುಂಟ ಗುಮ್ಲೆ ಚಾಪಿ ಹಾಸರ ಗುಮ್ಲೆ ಅದಕ್ಕೆಲ್ಲ ದೊಂದಿ ಹಾಸರ ಗುಮ್ಲೆ ಅಂತ ಒಂದು ಹಾಕಿ ಮಾತಾಡ ಭಾರಿ ತಲೆ ಕಟ್ಸ್ಕೊಂಡ್ ಬಂದಾರ್ರಿ ಊರಿಗೆ ಮಗ ಅಂತೂ ಮಾತಾಡ್ಬೇಕಂದ್ರ ಯಾಕಮ್ಮ ಕೇಳಿ ಅವನ ಜೋಡಿ ನೀ ಮಾತಾಡ್ಬೇಕಂದ್ರ ಈ ಊರ ಒಂದು ಪದ್ಧತಿ ರೂಲ್ಸ್ ಅಂತ ಐತಿ ನೋಡು ಏನ್ ಗೊತ್ತಾ ನೀ ಅಕ್ಕಿ ಜೋಡಿ ಒಮ್ಮೆ ಮಾತಾಡ್ಸ್ಬೇಕಂದ್ರ ಮಾದ್ರ ಕೊಡ್ದಾಗ ಒಂದ್ ಎಕರೆ ಹೊಲ ಬಿಟ್ಕೊಡೋದು ನೋಡು ಒಂದು ಎಕರೆ ಹಾಕಿ ಮಗನ ಆಕಿ ಸಲುವಾಗಿ 10 ಎಕರೆ ಆಯ್ತಾ ಆಕಿ ಸಲುವಾಗಿ 10 ಎಕರೆ ಹೋಗ್ಲಿ ಇಡೀ ಮಾದ್ರ ಗುಡ್ಡನ ಹೋಗ್ಲಿ ಕೆರೆ ಅಂಗಳನ ಹೋಗ್ಲಿ ಕೆರೆ ಅಂಗಳನ ನೋಡ್ಲಿ ಹೋಗ್ಲಿ ಕಡೆ ಚಿಲ್ಲಿ ತೋಟ ಹೋಗ್ಲಿ ಅದು ಇಲ್ಲ ಅಂದ್ರ ಸೇರ್ ತೋಟ ಹೋಗ್ಲಿ ಕಡೆ ಕಾಲಕ್ಕೆ ಚಂದ ನಾಡಿ ಹೋಗ್ಲಿ ನಾನು ಯಾರು ಅನ್ನೋ ನಿನಗೆ ಗೊತ್ತೈತಿಲ್ಲ ನೀನು ನನಗೆ ಗೊತ್ತೈತಿ ನೀನು ಕಾಯಿ ಪಲ್ಯ ಮಾರ ಬಸ್ಸು ಅಂತ ಆದ್ರೆ ನಾನು ಯಾರಂತ ಗೊತ್ತೈತಲ್ಲ ನಿನಗೆ ನೀನು ಮಳಿ ಬೇಡ ಮದನ ಅಲ್ಲ ನೀನು ಹಾ ನೋಡು ಗೊತ್ತಿದ್ಯಾ ಅಲ್ಲ ನೀನು ಅಪ್ರತಿಗೆ ಸಿಕ್ಕ ದೋಸ್ತ ಸೇರಿ ಒಂದು ನಾಟಕ ಮಾಡಿ ಏನಾರ ಮಾಡಿ ಅಕ್ಕಿನ ಪ್ರಯತ್ನ ಮಾಡಿ ನಮ್ಮ ಒಳಗೆ ಇಟ್ಕೊಂಡ್ವಿ ಅಂದ್ರ ಬಹಳ ದಿವಸದ ಆಸೆ ಹಿಡಿಯರ್ತೈತಿ ಗದ್ರ ಪೀಸ್ ತಮ್ಮ ನೋಡು ಏನಾರ ಮಾಡಿ ನಮ್ಮ ಹಾಗೆ ತರಲಂತ ಆದ್ರೆ ನೋಡಿ ಹೆಣ್ಣು ಹೊನ್ನು ಮಣ್ಣು ಒಲಿಬೇಕು ಯಾರಿಗೆ ಅವ್ರಿಗೆ ನೋಡು ನಾವಿಬ್ರು ಕುಸ್ತಿ ಒಳಗೆ ಯಾರು ಒಲಿತೈತೆ ನೋಡೋಣ ನೋಡೋಣ ಬಹಳ ದಿನಕ್ಕೆ ನಮ್ಮ ಮೂರು ಜಾತ್ರೆ ಬಂದಾಗ ಐತಿದೆ ಇವತ್ತು ಸ್ಪೆಷಲ್ ಆಗಿ ಅಸುಂಡರ ಬಸವಣ್ಣ ಮನೆ ಹೋಗಿ ಯಾರು ಮಾಡ್ತಾನೆ ತಲೆ ಕೆಟ್ಟತಿ ಇಬ್ಬರು ಕುಡ್ಕೊಂಡ ಇಬ್ಬರು ಕೊಡಲಿಕ್ಕೆ ಮರ್ಕ ಮಾತಾಡ್ಕೊಂಡು ಕುಂದ್ರ ಬಾಳ जीवन गया शादी को पकड़ो
ಮಾರಿ ಖುಷಿ ಆತಲ್ಲ. ಈ ದಿನ ಎಲ್ಲಿ ಹೋಗಿದೆ? ನಾನು ಮಿತ್ರನ ಪ್ರಮಾಣ ಹಾ ತಲೆ ಬೇಜಾರು ಹೋಗಿತ್ತು. ಹಾ ಸಿರಿಯಾದ ಮನುಷ್ಯ ಆಸಿ ಹಾ ಹೊಸುಂಡಿ ಬಸವಣ್ಣ ಮನ್ಯಾಗ ನೀನು ಬಂದೆ. ಒಂದು ನೈಟಿ ಹೊಡೆದಂತ ಮಾಡಿದ ನೈಟಿನ ಹಾ ತಲೆ ಕೆಟ್ಟಿತ್ತು. ನೈಟಿ ಹೊಡ್ತೀರಂದ್ರ ನನಗೆ ಇನ್ನೂ ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. ಹೌದಾ ದೋಸ್ತ? ಇಂಥ ದೋಸ್ತ ನನಗೆ ಎಲ್ಲಿ ಕೊಡಿದ್ದಿಲ್ಲ, ಎಲ್ಲೆಲ್ಲಿ ತಿರುಗಿ ಸಿಕ್ಕಿದ್ರು ಒಳ್ಳೆ ಬೇಸ್ ಸಿಕ್ಕಪ್ಪ ನನಗೆ ಗೊತ್ತಾಗ್ತದೆ. ಬಸ ಬಸ ಹೋಗಲಿ ಹೇಮ ಹೋಗಲಿ. ಹೋಗೋಣ ಹೋಗೋಣ. ಹಾಲು ಮತದ ಹುಲಿ ನಾನೇ ಗುಂಡು ಕಲಿ. ಹಾಲು ಮತದ ಹುಲಿ ಎಂದು ಈ ಜಮೀನ್ದಾರನ ಸೇಡಿನ ಧಾವಾಜ್ಞೆಗೆ ಸಿರುಕಲು ಸಿದ್ಧನಾಗಿರುವ ಆನಂದ ಗುರಿಗಾಯಿ ರಾಯ ಹಿಂದೆನಿಂದಂತೆ ಹಾಲ ಮತದ ಹುಲಿ ಎಂದು ಪುಂಡ ಪುರುಷರ ಗಂಡನಾಗಿ ಮೆರೆದ ಆ ಕ್ರಾಂತಿವೀರ ಸಂಗೊಳ್ಳಿರ ಅವರ ಮಾವನ ಮೋಸದ ಸೆಳೆತಕ್ಕೆ ಸಿಲುಕಿ ಕೆಂಪು ಮೋತಿ ಪರಂಗಿಯರ ಕಪಿಮುಟ್ಟಿಯಲ್ಲಿ ಸಿಕ್ಕು
ಕಟ್ಟಿ ಹಾಕಿದ ಆ ನಿಮ್ಮ ಕೆಟ್ಟ ಜಮೀನ್ದಾರನ್ನ ಅಡ್ಡ ಉದ್ದುದ್ದ ಸೇಳಿ ತೋರಣ ಕಟ್ತಾನೆ ಅಂದಾನಪ್ಪ, ತೋರಣ ಕಟ್ತಾನೆ ಅಂದಾನ. ಏನೋ ಈ ಜಮೀನ್ದಾರನು ಸೈಕಲು ತೋರಣ ಕಟ್ಟುತ್ತೇನೆಂದು ಏನು ಅಪ್ಪಿಸಿ ಕೊಂಡರಂತೆ ಮಾತನಾಡಿದ್ರ ನನ್ನ ಮಗ ರಾಯ. ಛೇ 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 ಅಷ್ಟ ಇಲ್ರಿ ಅಪ್ಪ, ಅಷ್ಟ ಅಲ್ಲ. ಅವನ್ನ ನೆನೆಸ ಮುಟ್ರ ಕಟ್ಟದ ಎಡಗಿ ತುಂಬಿದ್ರು ನಮ್ಗೆ ಸಿಕ್ತಿರಂಗಿಲ್ರಿ, ಇದು ಸಿಕ್ತಿರಂಗಿಲ್ಲ. ಹಂಗ ಮಾತಾಡೋಗ್ಯಾನ ಮಗ ರಾಯಣ್ಣ. ಏನು ಈ ಜಮೀನ್ದಾರನಿಗೆ ಈ ಜಮೀನ್ದಾರನ ಮನೆಗೆ ಬಂದು ಓಡಾಡಿಸಿ ಕಳಿತೀನೆಂದು ಸಕ್ಕಿಲ್ಲ ಮಗನ ಸಕ್ಕಿ ಹಾಕುನ್ನಿ. ಅಷ್ಟ ಅಲ್ರಿ ಅಪ್ಪರ, ಅಷ್ಟ ಅಲ್ಲ. ನಿನ್ನ ಕೈ ಕಾಲು ಕಡ್ದು ಎಲ್ಲಮ್ಮನ ಕೊಡ್ದಾಗ ಭಿಕ್ಷೆ ಬೇಡಾಗ ಹಾಕ್ತಾನೆ ಅಂದಾನೆ ಅಪ್ಪ, ಭಿಕ್ಷೆ ಬೇಡಕ್ ಹಾಕ್ತಾನೆ ಅಂದಾನ. ಅಷ್ಟ ಅಲ್ಲದೆ ಮನಿ ಬಂದು ಸೈತೆ ಆದ್ರೂ ಪುಣೆ ಕೊಂಡನ ಕಡಿತಾರಲ್ಲ ಅರಿಕೆ ಕೋಣ, ಹಂಗ ಓಡಾಡ್ಸಿ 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 ಕಡಿತಾನೆ ಅಂದಾನೆ ಅಪ್ಪ, ಕಡಿತಾನೆ ಅಂದಾನ. ಏನು ಈ
ನ್ಯಾಯವಾಗಿ ನೀ ಎತ್ತಿನಿಂದ ಬದುಕುವುದನ್ನು ಬಿಟ್ಟು ಅನ್ಯಾಯದ ದಾರಿಯಲ್ಲಿ ತಪ್ಪು ದಾರಿ ಹಿಡಿದು ಬಡವರ ರಕ್ತ ಕುಡಿದು ಬದುಕುತ್ತಿರುವ ನಿಮ್ಮಂತ ಗರ್ಭದ ಡಕಾಯತರಿಗೆ ಒಂದು ಬುದ್ಧಿ ಕಲಿಸುವುದೇ ಈ ರಾಯಣ್ಣನ ಬಲವಾದ ದುಡಿ. ನಮ್ಮ ಜಮೀನ್ದಾರ ಆಕಸ್ಮಿಕವಾಗಿ ನಡೆಯುತ್ತಿರುವಾಗ ಚಪ್ಪಲನ್ನು ಅರಿದುಕೊಂಡರೆ ಚಪ್ಪಲನ್ನು ತಲೆ ಮೇಲೆ ಹೊತ್ತುಕೊಂಡು ಹೋಗಿ ರಕ್ಷಿಸಿಕೊಂಡು ಬರುತ್ತಾನೆ ನಿನ್ನ ತಂದೆ ದಯಾನಂದ. ಅಂತವರ ಮಗನಾದ ನೀನು ನಮ್ಮ ಜಮೀನ್ದಾರನಿಗೆ ಸಕ್ಕಿನಿಂದ ಮಾತನಾಡುವಿಯಾ? ಸಕ್ಕಿನ ಕುಂದೆ ಲೇ ಕಾಮರಾಜ, ನಿಮ್ಮಂತ ಲುಚ್ಚ ಶ್ರೀಮಂತರಿಗೆ ಹೆದರಿ ನಿಮ್ಮಂತ ಬಂಡರ ಚಪ್ಪಲಿಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಹಚ್ಚಿಸಿಕೊಂಡು ಬರಲು ಇದೇನು ದ್ವಾಪರ ಯುಗವಲ್ಲವೇ? ಇದು ಕಲಿಯುಗ. ಈ ಕಲಿಯುಗದಲ್ಲಿ ತಪ್ಪು ಮಾಡಿದ ನಿಮ್ಮಂತ ಸ್ವಚ್ಛ ಶ್ರೀಮಂತರ ರುಂಡ ಕತ್ತರಿಸುವ ಕ್ರಾಂತಿಯುಗ. ಕ್ರಾಂತಿಯುಗ. ನೀವು ಹಾರಾಡಿದರೆ ನೀ ಎಂಬಿಸಿದ ಅದೇ ಕ್ರಾಂತಿಯಲ್ಲಿ ಸುಟ್ಟು ಸತ್ತು ಹೋಗಬೇಡ. ಈ ಜಮೀನ್ದಾರನ ಕೈಯಲ್ಲಿ ಜಮೀನ್ದಾರ ಸತ್ತು ಹೋಗುವುದಕ್ಕಿಂತ ಪೂರ್ವದಲ್ಲಿ ನನ್ನ ತಂದೆಯ ಮೇಲೆ ಕೈ ಮಾಡಿದ ನನ್ನ ಕೈಗಳನ್ನು ಕತ್ತರಿಸಿ ನಿನ್ನ ನರನಾಡಿಗಳನ್ನು ಕತ್ತರಿಸಿ ಮೋಸದಿಂದ ನಮ್ಮ ಕುರಿಗಳನ್ನು ಕಟ್ಟಿ ಹಾಕಿರುವೆಯಲ್ಲ, ಅವುಗಳನ್ನು ಬಿಡಿಸಿಕೊಂಡು ಹೋಗುವುದೇ ರಾಯಣ್ಣನ ಬಲವಾದ ಛಲ. ರಾಯ, ಎಲ್ಲವೇ ನಿನ್ನ ಕುರಿಗಳು. ಎಂದು ನಿನ್ನ ತಂದೆ ನನ್ನ ಶೇಂಗಾ ಹೊಲವನ್ನು ಮೇಯಿಸಿ ನನ್ನ ಹೊಲ ಹಾಳು ಮಾಡ್ತಾನೋ ಅಂದೇ ನನ್ನ ಸೊತ್ತಾದವು ಆ ನಿನ್ನ ಕುರಿಗಳು. ಅವುಗಳನ್ನು ಬಿಡಿಸಿಕೊಂಡು ಹೋಗಲು ನಿನಗೂ ಸಾಧ್ಯವಿಲ್ಲ, ಮಕ್ಕಳಿಗೂ ಸಾಧ್ಯವಿಲ್ಲ. ಜಮೀನ್ದಾರ, ಊರಿನ ದನಕರಗಳು ಹೊಕ್ಕು ಮೇದು ಹಾಳು ಮಾಡಿದ ನಿನ್ನ ಶೇಂಗಾದ ಹೊಲವನ್ನು ನನ್ನ ಕುರಿಗಳ ಹೊತ್ತು ಮೇದು ಹಾಳು ಮಾಡಿವೆ ಎಂದ ಸುಳ್ಳು ಬಗಳುತ್ತಿರುವೆಯಲ್ಲ, ನಾಚಿಕೆಯಾಗುವುದಲ್ಲೇ ಈ ನಿನ್ನ ಏಸು ಜನ್ಮಕ್ಕೆ. ಅಮ್ಮ ರಾಯಣ್ಣ, ಯಾಕೆ ಗುದ್ದಾಡಿ ಹಾಳು ಮಾಡ್ಕೊಳಕತ್ತಿ? ತಮ್ಮ ಯಾಕೆ ಗುದ್ದಾಡಿ ಹಾಳು ಮಾಡಕತ್ತಿ? ನಾನು ಎಲ್ಲ ಹೇಳೋದು ಒಳ್ಳೇದಕ್ಕತ್ತಮ್ಮ, ನನ್ನ ಮಾತು ಕೇಳ, ಎಲ್ಲ ಒಳ್ಳೇದಾಗತ್ತೆ, ಒಳ್ಳೇದು. ನನ್ನ ಮಗನ ಶಕ್ತಿ ಇನ್ನೊಂದು ಸಾರಿ ಮಧ್ಯದಲ್ಲಿ ಬಾಯಿ ಹಾಕಿದರೆ ಮಾತನಾಡಲು ಬಾಯಿಗೆ ನಾಲಿಗೆ ಇರುವುದಿಲ್ಲ. ಹುಷಾರ್ ನನ್ನ ಮಗನೇ. ನೋಡು ಜಮೀನ್ದಾರ, ಕೊನೆಯದಾಗಿ ಹೇಳುತ್ತೇನೆ, ನನ್ನ ಕುರಿಗಳನ್ನು ಬಿಟ್ಟು ಬಿಡು.